Dear students, let us start our class with the poem Romeo and Juliet. Students, you see, this is our second hour for the poem Romeo and Juliet. This is a continuation in the second class. Romeo and Juliet, which is written by William Shakespeare. I told you in the class, it is a play. The lines, they are extract from the play Romeo and Juliet of Shakespeare. Now students, once again, I give you one reading of the poem. You follow my reading and observe how Shakespeare chosen selected words, limited words to express each other's love. The poem, it is full of simile. Shakespeare explains the beauty of Juliet through Romeo by comparisons. Now students, you follow my reading. How she doth teach the torches to burn bright, it seems she hangs upon the cheek of night as a rich jewel in an Ethiop's ear, beauty too rich for use, for earth too dear, so shows a snowy dove dropping with her crows, as yonder lady over her fellows shows. The measure done, I shall watch her place of stand, and touching hers, make blessed my rude hand. Did my heart love till now? Forswear it, sight, for I never saw true beauty till this night. Juliet. Come, night, come, Romeo, come, though day and night, for thou will lie upon the wings of night, whiter than new snow on a raven's back. Come, gentle night, come, loving, black-browed night, give me my Romeo, and when I shall die, take him and cut him out in little stars, and he will make the face of heaven so fine that all the world will be in love with night and pay no worship to the garish sun. Students, I have already explained you the first part of the poem, the lines spoken by Romeo. Those lines, they are about the beauty of Juliet. Romeo describes the beauty of Juliet with many comparisons. You know, first one, Juliet teaches the torches. Yes, torches, why you look so dull? You burn bright. Do competition with me. You see, during that darkness, the torches, actually the torches are so bright. But according to Romeo, compared to the beauty of Juliet, they seem very dull.
She hangs upon the cheek of night like a rich jewel. Second comparison. She is compared to a rich jewel. In the background of darkness, how does Juliet look like? Like a rich jewel on the cheek of a black girl, in the ears of a black African girl. You see the difference between that brightness and darkness. Darkness that night, brightness Juliet, and also darkness that African girl, bright is Juliet. So we can imagine how that Juliet is. Beauty too rich for use, for earth too dear. Juliet, she looks like a heavenly body, not suitable on this earth. She should be in the heaven. On earth it is too costly. Too costly means not suitable on this earth. It is not a common beauty. She is so special. She is so precious compared to the beauty of this earth. So shows a snowy dove. Juliet is compared to a snowy dove. And other girls, they are compared to crows. You see such a comparison. Such a different comparison between dove and crows. Juliet, she is compared to such a soft and smart whitish bird, that dove, and other girls, they are compared to too dark, too harsh crows. Yes, yonder lady over her fellows shows. There, that lady is standing. The measure done, you see, measure, it has a lot of meaning. One is the calculation going on in the mind of Romeo is over. He has decided, yes, I love this girl because of her beauty. No matter, she belongs to Capulet family. I shall watch her place of stand. Now, what does Romeo decide? He wants to follow her. After that, where does she go? Where does she stand? I follow her. Why? Because touching hers means her hand. He wants to touch her hand. Why? He is so attracted, fascinated by her beauty. He thinks, he imagines, if I touch her hand with my rude hands, Romeo says, his hand, they are rude, rough, but he is also just like a prince. He says, my hand would be blessed when I touch the hand of Juliet. My hand would be blessed. ನನ್ನ ಕೈ ಸಾರ್ಥಕ ಆಗೋಗ್ಬಿಡುತ್ತೆ ನಾನು ಜೂಲಿಯಟ್ ಕೈಯನ್ನು ಟಚ್ ಮಾಡಿದ್ರೆ. ಡಿಡ್ ಮೈ ಹಾರ್ಟ್ ಲವ್ ಟಿಲ್ ನೌ? ಮೈ ಹಾರ್ಟ್ ಲವ್ ಎವರ್? ನನ್ನ ಹೃದಯ ಯಾವತ್ತಾದರೂ ಪ್ರೀತಿಸಿದ್ದ? ಆ ಭಾವನೆಗಳು ನನ್ನ ಹೃದಯದಲ್ಲಿ ಬಂದಿದ್ವಾ? ಫಾರ್ ಸ್ವೇರ್ ಐ ಪ್ರಾಮಿಸ್ ಐ ನೆವರ್ ಫೆಲ್ಟ್ ಸಚ್ ಫೀಲಿಂಗ್ಸ್. For I never saw true beauty till this night. Such a beauty in my dream also, till now. ಇಲ್ಲಿ ತನಕ ನಾನಂಥ ಬ್ಯೂಟಿಯನ್ನು ನೋಡಿಲ್ಲ, ಅಂಥ ಸೌಂದರ್ಯವನ್ನು ನನಗೆ ಕಂಡಿಲ್ಲ, ನನಗೆ ಆ ಭಾವನೆಗಳೇ ಬಂದಿಲ್ಲ. ಸೊ ಹಿಯರ್ ಯು ಸಿ, ಇನ್ ದ ಲಾಸ್ಟ್ ಕ್ಲಾಸ್ we have completed this much, this first part. Students, now today in this class, let us go to the second part. Juliet. This part, they are the lines expressed by Juliet. Come night, come Romeo, come.
You see that word come. She repeats that word come. She is so eager. See, she is so anxious to meet that Romeo. She has to wait for night to meet Romeo. ಅವಳು ರಾತ್ರಿಗೋಸ್ಕರ ಕಾಯಬೇಕು. ರೋಮಿಯೋನ ಮೀಟ್ ಮಾಡಬೇಕು ಅಂದರೆ ಅವಳು ರಾತ್ರಿಗೋಸ್ಕರ ಕಾಯಬೇಕು. ಆ ರಾತ್ರಿ ರೋಮಿಯೋ ಬರೋನಿದ್ದ. ಸೊ ರಾತ್ರಿನ ಕರೀತಾ ಇದ್ದಾಳೆ ಜೂಲಿಯೆಟ್. ನೈಟ್ ಯು ಕಮ್. ಇಫ್ ಯು ಕಮ್ ಮೈ ರೋಮಿಯೋ ವಿಲ್ ಆಲ್ಸೋ ಕಮ್. ರಾತ್ರಿ ನೀನು ಬಾ, ಬೇಗ ಬಾ. ನೀನು ಬಂದರೆ ನನ್ನ ರೋಮಿಯೋ ಬರ್ತಾನೆ. ಕಮ್ ನೈಟ್ ಕಮ್ ರೋಮಿಯೋ ಕಮ್, ದೋ ಡೇ ಇನ್ ನೈಟ್ ಯು ಆರ್ ಅ ಡೇ ಇನ್ ನೈಟ್. ರಾತ್ರಿನಲ್ಲಿ ನೀನು ಬೆಳಕು ಇದ್ದ ಹಾಗೆ. ರೋಮಿಯೋ ಬರ್ತಾ ಇದ್ದಾನೆ ಅಂದರೆ ಬೆಳಕಲ್ಲಿ ಬಂದ ಹಾಗೆ, ಬೆಳಕು ಬಂದ ಹಾಗೆ, ಕತ್ತಲಲ್ಲಿ ಬೆಳಕಿದ್ದ ಹಾಗೆ ರೋಮಿಯೋ ಬರ್ತಾನೆ, ನೀನು ಬಾ. ಫಾರ್ ದೋ ವಿಲ್ ಲೈ ಅಪಾನ್ ದ ವಿಂಗ್ಸ್ ಆಫ್ ನೈಟ್. ವಿಂಗ್ಸ್ ಆಫ್ ನೈಟ್, ರಾತ್ರಿಗೆ ರೆಕ್ಕೆಗಳಿದ್ದಾಗೆ, ನೀನು ರೆಕ್ಕೆ ಮೇಲೆ ಬಾ ಅಂದರೆ ಹಾರಿ ಬಾ, ಬೇಗ ಬಾ ಅನ್ನೋದಕ್ಕೆ ಅವಳು ಹೇಳ್ತಾ ಇದ್ದಾಳೆ. ಯು ಕಮ್ ಆನ್ ದ ವಿಂಗ್ಸ್, ರೆಕ್ಕೆ ಮೇಲೆ ಬಾ. ವೈಟರ್ ದ್ಯಾನ್ ನ್ಯೂ ಸ್ನೋ ಆನ್ ಎ ರಾವನ್ಸ್ ಬ್ಯಾಕ್. ರಾವನ್ ಬರ್ಡ್, ಪಕ್ಷಿಯ ಮೇಲೆ ಕುಳಿತುಕೊಂಡು ನೀನು ಅದ್ರ ಮೇಲೆ ಹೇಗೆ ನ್ಯೂ ಸ್ನೋ ಅಂಡರ್ಲೈನ್ ಮಾಡಿ 1 ಮಾರ್ಕಿಗೆ ಕೇಳ್ತಾರೆ. ನ್ಯೂ ಸ್ನೋ, ಹೂ ಈಸ್ ಕಂಪೇರ್ ಟು ಎ ನ್ಯೂ ಸ್ನೋ ಇನ್ ದ ಪೊಯಮ್ ರೋಮಿಯೋ ಆ್ಯಂಡ್ ಜೂಲಿಯೆಟ್. ಈ ಪೊಯಮಲ್ಲಿ ನ್ಯೂ ಸ್ನೋ ಅಂತ ಯಾರಿಗೆ ಕಂಪೇರ್ ಮಾಡಿರೋದು? ಇಲ್ಲಿ ನೀವು ಕನ್ಫ್ಯೂಸ್ ಆಗಬಾರ್ದು. ಸ್ನೋಯಿ ಡೋವ್ ಅಂತ ಹೇಳಿದ್ರೆ ಜೂಲಿಯೆಟ್, ಓಕೆ. ನ್ಯೂ ಸ್ನೋ ಅಂದರೆ ಅದು ರೋಮಿಯೋಗೆ ಹೇಳ್ತಕ್ಕಂಥದ್ದು. ಹೊಸದಾಗಿ ಬಿದ್ದಿರ್ತಾರೆ ಹಿಮ ಥರ, ಪಕ್ಷಿಯ ಮೇಲೆ ಬಿದ್ದ ಹಿಮ ಥರ ನೀನು ಬಾ. ಕಮ್ ಜೆಂಟಲ್ ನೈಟ್ ಕಮ್, ಲವಿಂಗ್ ಜೆಂಟಲ್ ನೈಟ್ ಯು ಆರ್ ಸೋ ಜನರಸ್. ಗಿವ್ ಮೀ ಮೈ ರೋಮಿಯೋ. ನೀನು ಎಷ್ಟು ಧಾರಾಳ ಇದ್ದೀಯಾ, ನೀನು ನನಗೆ ನನ್ನ ರೋಮಿಯೋನ ಕೊಡು, ನನ್ನ ರೋಮಿಯೋನ ಕರ್ಕೊಂಡು ಬಾ. ಲವಿಂಗ್ ಅ ಬ್ಲ್ಯಾಕ್ ಬ್ರೌಡ್ ನೈಟ್ ಯು ಆರ್ ಸೋ ಡಾರ್ಕ್. ನೀನು ಎಷ್ಟು ಕತ್ತಲಿದೆಯಾ, ಅಂಥ ಕೆಟ್ಟ ರಾತ್ರಿ, ಕರಾಳ ರಾತ್ರಿ. ಈ ರಾತ್ರಿನಲ್ಲಿ ನನ್ನ ರೋಮಿಯೋವನ್ನು ಕರ್ಕೊಂಡು ಬಾ. ಗಿವ್ ಮೀ ಮೈ ರೋಮಿಯೋ. ಶಿ ರಿಕ್ವೆಸ್ಟ್, ಶಿ ಬೆಗ್ಸ್ ನೈಟ್ ಟು ಗಿವ್ ಹರ್ ರೋಮಿಯೋ. ರಾತ್ರಿಯನ್ನು ಕೇಳ್ಕೊತಾ ಇದ್ದಾಳೆ, ನನ್ನ ರೋಮಿಯೋನ ಕೊಡು, ನನ್ನ ರೋಮಿಯೋನ ಕರ್ಕೊಂಡು ಬಾ. ಗಿವ್ ಮೀ ಮೈ ರೋಮಿಯೋ ಆ್ಯಂಡ್ ವೆನ್ ಐ ಶಲ್ ಡೈ. ಐ ರೆಫರ್ಸ್ ಟು ಜೂಲಿಯೆಟ್. ಜೂಲಿಯೆಟ್ ಅಲ್ಲ ಮಾತಾಡ್ತಾ ಇರೋದು, ಸೊ ಐ ಅಂತ ಹೇಳಿದ್ರೆ ಜೂಲಿಯೆಟ್. ವೆನ್ ಐ ಶಲ್ ಡೈ, ನಾನು ಸತ್ತಾಗ ನನಗೆ ರೋಮಿಯೋನ ಕೊಡು. ನಂತರದ ದಿನಗಳಲ್ಲಿ ನಾನು ಸತ್ತಾಗ, ವೆನ್ ಐ ಶಲ್ ಡೈ, ಟೇಕ್ ಹಿಮ್ ಆ್ಯಂಡ್ ಕಟ್ ಹಿಮ್ ಔಟ್ ಇನ್ ಲಿಟಲ್ ಸ್ಟಾರ್ಸ್. ಟೇಕ್ ಹಿಮ್ refers to Romeo. Take Romeo and cut him into little stars. ಸಣ್ಣ ಸಣ್ಣ ನಕ್ಷತ್ರಗಳಾಗಿ ನನ್ನ ರೋಮಿಯೋವನ್ನು ಮಾಡು. ಕಟ್ ಹಿಮ್ ಹೇಳ್ತಾ ಇದ್ದಾಳೆ, ನಾನು ಸತ್ತ ನಂತರ, ಆಫ್ಟರ್ ಮೈ ಡೆತ್. ಯು ಸಿ ದಟ್ ಜೂಲಿಯೆಟ್ಗೆ ನಾನಿರೋ ತನಕ, ನನ್ನ ನಂತರದಲ್ಲಿ ರೋಮಿಯೋನು ಕೂಡ ನೀನು ಕತ್ತರಿಸು, ನಕ್ಷತ್ರಗಳನ್ನಾಗಿ ಮಾಡು. ಅಂದರೆ ಏನು ಅರ್ಥ ಇಲ್ಲಿ ಅಂದರೆ, ಜೂಲಿಯೆಟ್ ಶಿ ವಾಂಟ್ಸ್ ಟು ಮೇಕ್ ರೋಮಿಯೋ ಇಮ್ಮಾರ್ಟಲ್. ರೋಮಿಯೋ ಕೂಡ ಅಮರನಾಗಿ ಈ ಪ್ರಪಂಚದಲ್ಲಿ ಉಳ್ಕೋಬೇಕು, ಈ ಯೂನಿವರ್ಸಲ್ಲಿ ಉಳ್ಕೋಬೇಕು. ಹಾಗಾದರೆ ಹೇಗೆ? ಮನುಷ್ಯ ರೂಪದಲ್ಲಿ ಇದ್ದರೆ ಇಲ್ಲ, ಒಂದಲ್ಲ ಒಂದು ದಿನ ಡೆತ್ ಆಗಲೇಬೇಕು. ಅವನು ನಕ್ಷತ್ರವಾಗಬೇಕು. ನಕ್ಷತ್ರ ಆದರೆ ಅವನು ಈ ಪ್ರಪಂಚದಲ್ಲಿ ಉಳ್ಕೋತಾನೆ. ಈಗ ನಾನು ಜೂಲಿಯೆಟ್ಟನ್ನು, ನಾನು ರೋಮಿಯೋನ ಅವನ್ನ ಮೀಟ್ ಮಾಡಲಿಕ್ಕೆ ಕಾಯ್ತಾ ಇದ್ದೇನೆ. ನಂತರ ಜನ ರೋಮಿಯೋನ ನಕ್ಷತ್ರವಾಗಿ ನೋಡಲಿಕ್ಕೆ ಕಾಯ್ತಾರೆ. ಗಿವ್ ಮಿ ಮೈ ರೋಮಿಯೋ ಆ್ಯಂಡ್ ವೆನ್ ಐ ಶಲ್ ಡೈ, ಟೇಕ್ ಹಿಮ್ ಆ್ಯಂಡ್ ಕಟ್ ಹಿಮ್ ಔಟ್ ಇನ್ ಲಿಟ್ಲ್ ಸ್ಟಾರ್ಸ್. ತಗೊಂಡು ರಾತ್ರಿನ ಕೇಳ್ಕೊತಾ ಇದ್ದಾಳೆ, ಕರ್ಕೊಂಡೋಗು, ನನ್ನ ರೋಮಿಯೋನ ಕರ್ಕೊಂಡೋಗು. ನಾನು ಸತ್ತ ನಂತರ ನನ್ನ ರೋಮಿಯೋನ ಕರ್ಕೊಂಡೋಗು. ಸಣ್ಣ ಸಣ್ಣ ನಕ್ಷತ್ರಗಳಾಗಿ ಅವನನ್ನು ಮಾಡು, ಕತ್ತರಿಸು.
ಕಟ್ ಹಿಮ್ ಔಟ್ ಇನ್ ಲಿಟಲ್ ಸ್ಟಾರ್ಸ್. ಸೊ ಇಲ್ಲಿ ಒನ್ ಮಾರ್ಕ್ ಕ್ವೆಶನ್ ಕೇಳ್ಬೋದು ಏನಂತ, ವೆನ್ ಡಸ್ ಜೂಲಿಯಟ್ ವಾಂಟ್ ರೋಮಿಯೋ ಟು ಬಿ ಎ ಸ್ಟಾರ್ ಇನ್ ದ ಸ್ಕೈ ಆಫ್ಟರ್ ಹರ್ ಡೆತ್? Whom does Juliet ask to give her Romeo? ಯಾರನ್ನು ಕೇಳ್ಕೊತಾಳೆ ರೋಮಿಯೋನ ಕೊಡು ಅಂತೇಳಿ? ಆನ್ಸರ್, ನೈಟ್. Take him and cut him out in little stars, and he will make the face of heaven so fine. He refers to Romeo. ಅವನನ್ನು ಫೇಸ್ ಆಫ್ ಹೆವನ್, ಫೇಸ್ ಅಂದರೆ ಮುಖ, ಸ್ವರ್ಗದ ಮುಖ, ಹೆವನ್ ಸ್ವರ್ಗದ ಮುಖ ಅಂದರೆ ಏನು? ಆಕಾಶ, ಸ್ಕೈ. He will make the sky heaven, that one sky so fine, so fine. ಆಕಾಶವನ್ನು ಬಹಳ ಚೆನ್ನಾಗಿ ಅವನು ಅಲಂಕರಿಸ್ತಾನೆ. ಯಾವ ರೂಪದಲ್ಲಿ? ನಕ್ಷತ್ರವಾಗಿ. ಸೊ ವಾಟ್ ಈಸ್ ದ ವಿಶ್ ಆಫ್ ಜೂಲಿಯಟ್ ಹಿಯರ್ ಆಫ್ಟರ್ ಹರ್ ಡೆತ್? Yes, my Romeo should become a star in the sky, and by that he will make the heaven beautiful. He will make the sky beautiful. Take him and cut him out in little stars, and he will make the face of heaven so fine that all the world will be in love with the night. Here is one more question. When does the face of heaven looks fine? When? ಯಾವಾಗ? Answer, when Romeo becomes a star in the sky. Who request the night to make Romeo a little star? ಯಾರು ರಾತ್ರಿನ ಕೇಳ್ಕೊತಾರೆ ರೋಮಿಯೋ ನಕ್ಷತ್ರ ಆಗಲಿ ಅಂತ? ಆನ್ಸರ್ ಈಸ್ ಜೂಲಿಯಟ್. ಫೇಸ್ ಆಫ್ ಹೆವನ್, ಫೇಸ್ ಆಫ್ ಹೆವನ್ ರೆಫರ್ಸ್ ಟು ಸ್ಕೈ. ಈಗ ಫೇಸ್ ಆಫ್ ಹೆವನ್ ರೆಫರ್ಸ್ ಟು ಸ್ಕೈ, ಆಕಾಶ. ದಟ್ ಆಲ್ ದ ವರ್ಲ್ಡ್ ವಿಲ್ ಬಿ ಇನ್ ಲವ್ ವಿತ್ ನೈಟ್. ಜಸ್ಟ್ ನೌ ಐ ಲವ್ ನೈಟ್, ಐ ಇನ್ವೈಟ್ ನೈಟ್ ಟು ಕಮ್. ಈಗ ನಾನು ರಾತ್ರಿಗೋಸ್ಕರ ಕಾಯ್ತಾ ಇದ್ದೀನಿ, ರಾತ್ರಿಯನ್ನು ಕರೀತಾ ಇದ್ದೀನಿ. ಆದರೆ ನನ್ನ ರೋಮಿಯೋ ನಕ್ಷತ್ರವಾಗಿ ಆಕಾಶದಲ್ಲಿ ಸೇರಿಕೊಂಡಾಗ ಇಡೀ ಪ್ರಪಂಚ ರಾತ್ರಿಗೋಸ್ಕರ ಕಾಯುತ್ತೆ. ರಾತ್ರಿ ಯಾವಾಗ ಆಗುತ್ತೋ ಅಂತ ಕಾಯುತ್ತೆ. ಈಗ ನಾನು ಕಾಯ್ತಾ ಇದ್ದೀನಿ ರಾತ್ರಿ ಆಗಲಿ, ರೋಮಿಯೋ ಬರ್ತಾನೆ ಅಂತ. ಆದರೆ ರೋಮಿಯೋ ನಕ್ಷತ್ರವಾಗಿ ಆಕಾಶದಲ್ಲಿ ಸೇರಿಕೊಂಡಾಗ ಇಡೀ ಪ್ರಪಂಚ ರಾತ್ರಿಗೋಸ್ಕರ ಕಾಯುತ್ತೆ. ದಟ್ ಆಲ್ ದ ವರ್ಲ್ಡ್ ವಿಲ್ ಬಿ ಇನ್ ಲವ್ ವಿತ್ ದ ನೈಟ್. ಆಲ್ ದ ವರ್ಲ್ಡ್ ರೆಫರ್ಸ್ ಟು ಆಲ್ ದ ಪೀಪಲ್. ಇಡೀ ಪ್ರಪಂಚ, ಇಡೀ ವಿಶ್ವ ಅಂದರೆ ಏನಂತ? ಎಲ್ಲರೂ ಕೂಡ. ಈಗ ಏನಾಗಿದೆ, ಅದು ಪೂರ್ತಿ ಪರ್ಸನಲ್ ಇದೆ. ಜೂಲಿಯಟ್ ರೋಮಿಯೋಗೋಸ್ಕರ ಕಾಯ್ತಾ ಇದ್ದಾಳೆ, ರಾತ್ರಿ ಆಗೋದನ್ನು ಕಾಯ್ತಾ ಇದ್ದಾಳೆ. ಅದನ್ನು ಏನು ಮಾಡ್ತಾ ಇದ್ದಾಳೆ ಅವಳು? ಮುಂದೆ ರೋಮಿಯೋ ನಕ್ಷತ್ರವಾದಾಗ ಇಡೀ ಪ್ರಪಂಚನೇ ಕಾಯುತ್ತೆ ರಾತ್ರಿ ಆಗಲಿ ಅಂತ. ಆ್ಯಂಡ್ ಆಲ್ ದ ವರ್ಲ್ಡ್ ವಿಲ್ ಬಿ ಇನ್ ಲವ್ ವಿತ್ ನೈಟ್. ದ ಪೀಪಲ್ ದೇ ಲವ್ ದ ನೈಟ್. ರಾತ್ರಿಯನ್ನು ಇಷ್ಟಪಡ್ತಾರೆ. And pay no worship to the garish sun. They don't worship, they neglect the garish, the shining sun. ನಾವೆಲ್ಲರೂ ಏನಂತೀವಿ? ಹಗಲು ಬೇಕು, ಸೂರ್ಯ ಬೇಕು, ಸೂರ್ಯನಿಗೆ ನಮಸ್ಕಾರ ಮಾಡ್ತೀವಿ, ಪೂಜೆ ಮಾಡ್ತೀವಿ. ಆದರೆ ಜೂಲಿಯಟ್ ಹೇಳ್ತಾ ಇದ್ದಾಳೆ, ಸೂರ್ಯನಿಗೆ ಯಾರೂ ನಮಸ್ಕಾರ ಮಾಡಲ್ಲ, ಪೂಜೆ ಮಾಡಲ್ಲ. ಯಾಕಂದರೆ ಎಲ್ಲರೂ ರಾತ್ರಿಗೋಸ್ಕರ ಕಾಯ್ತಾ ಇದ್ದಾರೆ. ವಾಟ್ ಈಸ್ ದ ರೀಸನ್? ಬಿಕಾಸ್ ಡ್ಯೂರಿಂಗ್ ನೈಟ್ all the people, they can watch Romeo in the sky in the form of a shining star. So what is the wish of Juliet here? She wants to make Romeo immortal. Mortal ಅಂದರೆ ನಾವು ನಶ್ವರ, ನಾವು ಸಾಯ್ತೀವಲ್ಲ, ಸತ್ತೋಗ್ತೀವಲ್ಲ, ನಾವು ನಶ್ವರ. ಇಮ್ಮಾರ್ಟಲ್ ಅಂದರೆ ಅಮರ, ಯಾವತ್ತಿಗೂ ಇರ್ತಕ್ಕಂಥದ್ದು ಅಂತ. ನಾವು ಇವರಿಬ್ಬರಲ್ಲಿ ಡಿಫ್ರೆನ್ಸನ್ನು ನೋಡ್ಬೋದು. ರೋಮಿಯೋ ಅವಳ ಬ್ಯೂಟಿ ಅಂದರೆ ಈಗ ಜೂಲಿಯಟ್ ಡೆತ್ ಆದರೆ ಅವಳ ಬ್ಯೂಟಿ ಕೂಡ ಅವಳ ಜೊತೆಯಲ್ಲಿ ಹೊರಟೋಗುತ್ತೆ. ಅದೇ ಜೂಲಿಯಟ್ ಏನಂತ ಇದ್ದಾಳೆ, ನನ್ನ ನಂತರ ಕೂಡ ರೋಮಿಯೋ ಇರಬೇಕು, ಅವನ ಹೆಸರು ಉಳ್ಕೋಬೇಕು, ಅವನ ಹೀರೋ ಆಗಿ ಪ್ರಪಂಚದಲ್ಲಿ ಉಳ್ಕೋಬೇಕು, ಜನ ಅವನನ್ನು ನೆನಪು ಮಾಡ್ಕೋಬೇಕು.
ಹಾಗಾಗಿ ಅವನು ನಕ್ಷತ್ರವಾಗಿ ಆಕಾಶದಲ್ಲಿ ಸೇರಿಕೊಳ್ಳಿ ಅಂತ ಹೇಳ್ತಾಳೆ. ಅಂದರೆ ರೋಮಿಯೋ ತಗೊಳ್ಳೋ ರೀತಿಯಲ್ಲೂ ಜೂಲಿಯೆಟ್ ತಗೊಳ್ಳೋ ರೀತಿಯಲ್ಲೂ ವ್ಯತ್ಯಾಸ ಇದೆ. ರೋಮಿಯೋ ಮಾತುಗಳಲ್ಲಿ ನಾವೇನು ಮಾಡ್ತೀವಿ, ಏನು ನೋಡ್ತೀವಿ ಅಂದರೆ ಅವನು ಜೂಲಿಯೆಟ್ ಬ್ಯೂಟಿ, ಅವಳ ಸೌಂದರ್ಯನ ವರ್ಣಿಸ್ತಾ ಹೋಗ್ತಾನೆ. ನನ್ನ ಜೀವನದಲ್ಲೇ ಈ ಬ್ಯೂಟಿಯನ್ನು ನೋಡಿರಲಿಲ್ಲ, ಈ ಥರ ಫೀಲ್ ಆಗಿರಲಿಲ್ಲ. ಜೂಲಿಯೆಟ್ ಹೆಚ್ಚು ವರ್ಣಿಸಲ್ಲ, ಅವನು ಹೀರೋ ಹಾಗಿದ್ದಾನೆ ಹೀಗಿದ್ದಾನೆ ಅಂತ ಏನೂ ವರ್ಣಿಸಲ್ಲ, ಆ ಥರ ಹೇಳಲ್ಲ. ಅವಳ ಬ್ಯೂಟಿಯನ್ನು ತಗೊಳ್ಳಲ್ಲ, ಅವನ್ನ ಹೀರೋ ಮಾಡಬೇಕು, ಪರ್ಮನೆಂಟಾಗಿ ಈ ಪ್ರಪಂಚದಲ್ಲಿ ಹುಡ್ಕೋಬೇಕು. ರಾತ್ರಿಯನ್ನು ಕೇಳ್ಕೊತಾಳೆ. ಇಲ್ಲಿ ಬೇರೆ ಯಾರೋ ಅವರ ಸಂಬಂಧಿಕರು ಅಥವಾ ಯಾರೋ ಫ್ರೆಂಡ್ಸ್ ಯಾರೋ ಬರೋದಿಲ್ಲ, ಯಾಕಂದರೆ ದೇ ಆರ್ ಎನಿಮೀಸ್. ಸೊ ರಾತ್ರಿಯನ್ನು ಕೇಳ್ಕೊತಾಳೆ, ಕಮ್ ನೈಟ್ ಕಮ್, ಯು ಆರ್ ಸೋ ಜೆಂಟಲ್, ಗಿವ್ ಮೀ ಮೈ ರೋಮಿಯೋ. ರಾತ್ರಿನ ಕರೀತಿದ್ದಾಳೆ, ಬಾ ನೀನು ಬಂದರೆ ನನ್ನ ರೋಮಿಯೋ ಬರ್ತಾನೆ ಅಂತ. ಆ ರಾತ್ರಿ ಅವಳು ರೋಮಿಯೋಗೋಸ್ಕರ ಕಾಯ್ತಾ ಇದ್ದಾಳೆ. ಸೊ ನೀವು ಈ ಸೆಕೆಂಡ್ ಪಾರ್ಟನ್ನು ಇನ್ನೊಂದು ಸರಿ ನೋಡ್ಕೊಳ್ಳಿ. ಕಮ್ ನೈಟ್ ಕಮ್ ರೋಮಿಯೋ ಕಮ್, ದೋ ಡೇ ಇನ್ ನೈಟ್, ರೋಮಿಯೋ ಯು ಆರ್ ಡೇ ಇನ್ ನೈಟ್. ರಾತ್ರಿಯಲ್ಲಿ ಹಗಲು ಇದ್ದ ಹಾಗೆ ನೀನು, ರಾತ್ರಿನಲ್ಲಿ ಹಗಲು. ಈಗ ಪೂರ್ತಿ ಕತ್ತಲಿದ್ದಾಗ ನಮಗೆ ಭಯ ಆಗುತ್ತೆ, ಅಲ್ಲೇನೋ ಬೆಳಕು ಕಾಣಿಸಿದರೆ ನಮಗೇನೋ ಒಂದು ಪ್ರೊಟೆಕ್ಷನ್ ಸಿಗುತ್ತೆ, ಸೆಕ್ಯೂರಿಟಿ ಸಿಗುತ್ತೆ. ಹಾಗೆ ಅವಳು ಹೇಳ್ತಾ ಇದ್ದಾಳೆ, ಈ ಕತ್ತಲಲ್ಲೂ ಕೂಡ, ಭಯಾನಕ ಕತ್ತಲಲ್ಲೂ ಕೂಡ ನೀನು ನನ್ನ ಲೈಫಲ್ಲಿ ಬೆಳಕಾಗಿ ಬಾ. ಫಾರ್ ದೋ, the THOU, ದೋ ಮೀನ್ಸ್ ಯು ವಿಲ್ ಲೈ ಅಪಾನ್ ದ ವಿಂಗ್ಸ್ ಆಫ್ ನೈಟ್. ನೈಟ್, ರಾತ್ರಿಯ ಈ ಕತ್ತಲಲ್ಲಿ ರಾತ್ರಿಯ ರೆಕ್ಕೆಯ ಮೇಲೆ ಬಾ. ವೈಟರ್ ದ್ಯಾನ್ ನ್ಯೂ ಸ್ನೋ ಆನ್ ಎ ರಾವನ್ಸ್ ಬ್ಯಾಕ್, ರಾವನ್ ಪಕ್ಷಿ. ಇದೊಂದೇ ಹೋಲಿಕೆ ಅವಳು ಮಾಡೋದು, ಹೆಚ್ಚು ವರ್ಣಿಸಲ್ಲ ರೋಮಿಯೋನ. ಅವನ ಹೀರೋಯಿಸಮನ್ನು ಅಪ್ರಿಷಿಯೇಟ್ ಮಾಡ್ತಾಳೆ, ಆದರೆ ಅವನ ಹ್ಯಾಂಡ್ಸಮ್ ಅಥವಾ ಬ್ಯೂಟಿ ಅದರ ಬಗ್ಗೆ ಅವಳು ಹೆಚ್ಚು ಹೇಳಲ್ಲ. ರಾವನ್ ನ್ಯೂ ಸ್ನೋ ಅದನ್ನು ಅಂಡರ್ಲೈನ್ ಮಾಡ್ಕೊಳ್ಳಿ ಅಂತ ಹೇಳಿದೆ. ಸೊ 1 ಮಾರ್ಕ್ ಕ್ವೆಶನ್ ಏನಂತ ಕೇಳ್ತಾರೆ, ನ್ಯೂ ಸ್ನೋ ರೆಫರ್ಸ್ ಟು ರೋಮಿಯೋ, ಸ್ನೋಯಿ ಡೋ ರೆಫರ್ಸ್ ಟು ಜೂಲಿಯೆಟ್. ಗಿವ್ ಮೀ ಮೈ ರೋಮಿಯೋ, ಶಿ ರಿಕ್ವೆಸ್ಟ್ ನೈಟ್ ಟು ಗಿವ್ ಹರ್ ರೋಮಿಯೋ. ರಾತ್ರಿಯನ್ನು ಬೇಡ್ಕೋತಾ ಇದ್ದಾಳೆ, ಕೇಳ್ತಾ ಇದ್ದಾಳೆ, ನನ್ನ ರೋಮಿಯೋನ ಕರ್ಕೊಂಡು ಬಾ, ನನ್ನ ರೋಮಿಯೋನ ಕೊಡು. ಆ್ಯಂಡ್ ವೆನ್ ಐ ಶಲ್ ಡೈ, ಅವಳು ಇಷ್ಟು ಮಾತ್ರ, ಇದೊಂದು ಹೋಲಿಕೆಯಲ್ಲಿ ಮಾತ್ರ ರೋಮಿಯೋನ ವರ್ಣಿಸ್ತಾಳೆ, ರೋಮಿಯೋನ ಕರ್ಕೊಂಡು ಬಾ. ಆಫ್ಟರ್ ಮೈ ಡೆತ್, ಆಫ್ಟರ್ ದ ಡೆತ್ ಆಫ್ ಜೂಲಿಯೆಟ್, ನನ್ನ ಸತ್ತ ನಂತರ, ನನ್ನ ಸಾವಿನ ನಂತರ ಅವಳು ಏನನ್ನು ಅಂದ್ಕೊಳ್ತಾಳೆ, ಏನನ್ನು ಭಾವಿಸ್ತಾಳೆ, ಏನು ಕೇಳ್ಕೊತಾಳೆ ಅಂತ ಹೇಳಿದ್ರೆ, ಟೇಕ್ ಹಿಮ್ ನೈಟ್, ಯು ಟೇಕ್ ರೋಮಿಯೋ ಆ್ಯಂಡ್ ಕಟ್ ಹಿಮ್ ಇಂಟು ಲಿಟಲ್ ಸ್ಟಾರ್ಸ್. ರೋಮಿಯೋನ ಕರ್ಕೊಂಡೋಗು, ಅವನ ನಕ್ಷತ್ರವನ್ನಾಗಿ ಮಾಡು. ಸೊ ಇಲ್ಲಿ ಒಂದು ಕ್ವೆಶನ್ ಕೇಳ್ತಾರೆ, ವಾಟ್ ಡಸ್ ಜೂಲಿಯೆಟ್ ವಾಂಟ್ ರೋಮಿಯೋ ಆಫ್ಟರ್ ಹರ್ ಡೆತ್? ಅವಳ ಸಾವಿನ ನಂತರ ಅವನು ಏನಾಗಬೇಕಿತ್ತು? he would become star in the sky. ಅಥವಾ ವಾಟ್ ಡಸ್ ಜೂಲಿಯೆಟ್ ರಿಕ್ವೆಸ್ಟ್ ನೈಟ್ ಟು ಡೂ ರೋಮಿಯೋ? ರೋಮಿಯೋನ ಏನು ಮಾಡುವಂಥ ಜೂಲಿಯೆಟ್ ಕೇಳ್ತಾ ಇದ್ದಾಳೆ. ಸೊ ಶಿ ರಿಕ್ವೆಸ್ಟ್ ನೈಟ್ ಟು ಮೇಕ್ ರೋಮಿಯೋ ಎ ಸ್ಟಾರ್. And he will make the face of heaven so fine. He, that Romeo, he will make the sky a beautiful place. A beautiful place. This sky will become beautiful because Romeo is there like a star. ಆಕಾಶ ಸುಂದರವಾಗಿದೆಯೋ ಅಥವಾ ರೋಮಿಯೋ ಒಬ್ಬ ನಕ್ಷತ್ರವಾದಾಗ ಆಕಾಶ ಸುಂದರವಾಗುತ್ತೋ? ಜೂಲಿಯೆಟ್ ಹೇಳ್ತಕ್ಕಂಥದ್ದು ವೆನ್ ರೋಮಿಯೋ ಬಿಕಮ್ಸ್ ಎ ಸ್ಟಾರ್, ರೋಮಿಯೋ ನಕ್ಷತ್ರವಾದಾಗ ಆಕಾಶ ಸುಂದರವಾಗುತ್ತೆ. He will make the face of heaven so fine that all the world will be in love with night. All the world, the entire world will love night. Just now I am the only one who loves night. ಈ ಕ್ಷಣದಲ್ಲಿ ನಾನೊಬ್ಬಳೇ ಇದ್ದಿದ್ದೀನಿ, ನಾನು ಮಾತ್ರ ರಾತ್ರಿಗೆ ಕಾಯ್ತಾ ಇದ್ದೀನಿ. ರಾತ್ರಿಯನ್ನು ಯಾರೂ ಇಷ್ಟಪಡಲ್ಲ, ಭಯಾನಕವಾಗಿರುತ್ತೆ, ಭಯಂಕರವಾಗಿರುತ್ತೆ. ಆದರೆ ನಾನು ಕಾಯ್ತಾ ಇದ್ದೇನೆ.
ವೈ? ಬಿಕಾಸ್ ರೋಮಿಯೋ ಈಸ್ ಕಮಿಂಗ್ ಟು ಮೀಟ್ ಹರ್. ಆ ದಿನ ರೋಮಿಯೋ ಬರೋದಿತ್ತು. ರೋಮಿಯೋ ಇವಳನ್ನು ಮೀಟ್ ಮಾಡಲಿಕ್ಕೆ ಅವನು ಬರೋದಿದೆ. ರಾತ್ರಿನ ಕೇಳ್ತಾ ಇದ್ದಾಳೆ, ಬೇಗ ಬಾ ನೀನು, ರೋಮಿಯೋ ಬರ್ತಾನೆ. And he will make the face of heaven so fine that all the world will be in love with night. All the world, everybody, they love, they wait for night. Why? Because during the night they can watch the sky. Sky is forever. ಆಕಾಶ ಯಾವತ್ತಿಗೂ ಇರುತ್ತೆ. ಆದರೆ ರೋಮಿಯೋ ನಕ್ಷತ್ರವಾಗಿ ಆಕಾಶದಲ್ಲಿ ಸೇರಿಕೊಂಡಾಗ ಆಕಾಶ ತುಂಬ ಸುಂದರವಾಗಿರುತ್ತೆ. ಅದನ್ನು ನೋಡಲಿಕ್ಕೆ ಜನ ಕಾಯ್ತಾರೆ, ಆಕಾಶದ ಕಡೆ ತೋರಿಸ್ತಾರೆ ಜನ. ಯು ಸಿ ದಟ್ ಸ್ಟಾರ್ ಈಸ್ ರೋಮಿಯೋ. ದಿಸ್ ಸ್ಕೈ ಸೋ ಬ್ಯೂಟಿಫಿಕಲ್ ಬಿಕಾಸ್ ರೋಮಿಯೋ ಈಸ್ ದೇರ್ ಲೈಕ್ ಎ ಸ್ಟಾರ್. ಆಕಾಶ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ, ಯಾಕಂದರೆ ರೋಮಿಯೋ ಇದ್ದಾನೆ ನಕ್ಷತ್ರವಾಗಿ ಅಂತ ಜನ ನಕ್ಷತ್ರವನ್ನು ನೋಡ್ತಾರೆ. ಸೊ ಫೇಸ್ ಆಫ್ ಹೆವನ್ ಅಂತ ಹೇಳಿದ್ರೆ ಸ್ಕೈ. ದಟ್ ಆಲ್ ದ ವರ್ಲ್ಡ್ ವಿಲ್ ಬಿ ಇನ್ ಲವ್ ವಿತ್ ನೈಟ್. ಎಲ್ಲ ಜನ ರಾತ್ರಿಯನ್ನು ತುಂಬ ಇಷ್ಟಪಡ್ತಾರೆ. ಸೊ ಅವರ ಗಮನ ದಿನದ ಕಡೆ ಹೋಗಲ್ಲ, ಡೇ ಕಡೆ ಅವರ ಗಮನ ಹೋಗಲ್ಲ. ಅವರ ಗಮನ ಯಾವ ಕಡೆ? ರಾತ್ರಿ ಕಡೆ ಹೋಗುತ್ತೆ. ಯಾವಾಗ ರಾತ್ರಿ ಆಗುತ್ತೋ, ಯಾವಾಗ ಕತ್ಲಾಗುತ್ತೋ, ಯಾವಾಗ ನಾವು ನಕ್ಷತ್ರವಾಗಿ ರೋಮಿಯೋನ ನೋಡ್ತೀವೋ ಅಂತ ಜನ ಕಾಯ್ತಾರೆ. And pay no worship to the garish sun. ಸೂರ್ಯ ಹೊಳಿತಾ ಇದ್ದಾನೆ. ಗಾರಿಶ್ ಅಂದರೆ ಶೈನಿಂಗ್. ಸೂರ್ಯ ಹೊಳಿತಾ ಇದ್ದಾನೆ ಅಂತ ಸೂರ್ಯನ ನೋಡಲಿಕ್ಕೆ ಯಾರೂ ಕಾಯ್ತಾ ಇಲ್ಲ. ದೇ ಡೋಂಟ್ ವರ್ಷಿಪ್ ದಟ್ ಸನ್. ಸೂರ್ಯ ನಮಸ್ಕಾರ, ಸೂರ್ಯನ ನೋಡಬೇಕು, ಸೂರ್ಯ ಪೂಜೆ ಮಾಡಬೇಕು. ಆದರೆ ಜನ ಹೇಗೆ ಮೈ ಮರೆತು ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ, ಅವರು ರಾತ್ರಿಗೋಸ್ಕರ ಕಾಯ್ತಾ ಇದ್ದಾರೆ. ರಾತ್ರಿ ಬರಬೇಕು, ಅವರು ರೋಮಿಯೋನ ನೋಡಬೇಕು. ಆ್ಯಂಡ್ ಪೇ ನೋ ವರ್ಷಿಪ್ ಟು ದ ಗಾರಿಶ್ ಸನ್. ದೇ ಫರ್ಗೆಟ್ ಟು ವರ್ಷಿಪ್ ಸನ್. ಸೊ ಇಲ್ಲಿ ಕೂಡ ಒಂದು ಮಾರ್ಕ್ ಕ್ವೆಶನ್ ಕೇಳ್ಬೋದು. ವೆನ್ ಡೂ ದ ಪೀಪಲ್ ಫರ್ಗೆಟ್ ಟು ವರ್ಷಿಪ್ ದ ಗಾರಿಶ್ ಸನ್? ವೆನ್ ರೋಮಿಯೋ ಬಿಕಮ್ಸ್ ಸ್ಟಾರ್ ಇನ್ ದ ಸ್ಕೈ, ದೇ ಲವ್ ಟು ಸಿ ನೈಟ್, ನಾಟ್ ಡೇ. ಅವರಿಗೆ ಹಗಲು ಬೇಕಿಲ್ಲ, ರಾತ್ರಿ ಬೇಕು. ಸೊ ಹೀಗೆ ರೋಮಿಯೋ ಆ್ಯಂಡ್ ಜೂಲಿಯಟ್ ದೇ ಎಕ್ಸ್ಪ್ರೆಸ್ ದೇರ್ ಲವ್ ಇನ್ ದೀಸ್ ಲೈನ್ಸ್. ಸೊ ಇಲ್ಲಿ ಅನಿಸ್ಬೋದು ನಮಗೆ, ಈಗ ರೋಮಿಯೋ ಚೆನ್ನಾಗಿ ವರ್ಣಿಸಿದನೋ ಜೂಲಿಯಟ್ ಬ್ಯೂಟಿನ, ಅಥವಾ ಜೂಲಿಯಟ್ ಹೇಗೆ ತನ್ನ ಲವನ್ನು ಎಕ್ಸ್ಪ್ರೆಸ್ ಮಾಡಿದಳೋ ಅಂತ. ಇಲ್ಲಿ ರೋಮಿಯೋ ಎಕ್ಸ್ಪ್ರೆಸ್ ಮಾಡೋ ರೀತಿ ಹೇಗೆ ಅಂತ ಹೇಳಿದ್ರೆ, ಫಿಸಿಕಲ್ ಬ್ಯೂಟಿ. He highlights the physical beauty of ಜೂಲಿಯಟ್. ಅದೇ ಜೂಲಿಯಟ್ ಮಾತುಗಳಲ್ಲಿ ನೋಡಿದ್ರೆ, ಶಿ ವಾಂಟ್ಸ್ ಟು ಮೇಕ್ ರೋಮಿಯೋ ಇಮ್ಮಾರ್ಟಲ್ ಇನ್ ದಿಸ್ ವರ್ಲ್ಡ್. ಅವನು ಯಾವತ್ತೂ ಈ ಪ್ರಪಂಚದಲ್ಲೇ ಉಳ್ಕೋಬೇಕು. ಸೊ ನಮ್ಮ ಸಾವಿನ ನಂತರ ಎಲ್ಲ ಮರೆತು ಬಿಡ್ತಾರೆ, ಆದರೆ ರೋಮಿಯೋ ಹೆಸರನ್ನು ಮಾತ್ರ ಜನ ನೆನಪಿಟ್ಕೋಬೇಕು. ಅಂದರೆ ನನ್ನ ರೋಮಿಯೋ ಹಾಗಾಗಬೇಕು ಅಂತ ಅವನಲ್ಲಿ